ನಮಸ್ಕಾರ ಸ್ಪರ್ಧಾರ್ಥಿಗಳೇ, ನಾವಿವತ್ತು ಶಬ್ದಕ್ಕೆ ಸಂಬಂಧಪಟ್ಟಂಥ ಪಾಠದ ಮೇಲೆ ಏನಪ್ಪ ಅಂದ್ರೆ ಬಹು ಆಯ್ಕೆ ಪ್ರಶ್ನೆಗಳನ್ನು ನೋಡೋಣ ಸ್ಪರ್ಧಾರ್ಥಿಗಳೇ. ಇವು ನಿಮಗೆ ಸಂಭವನೀಯ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ ಸ್ಪರ್ಧಾರ್ಥಿಗಳೇ. ಎಲ್ಲರೂ ದಯಮಾಡಿ ಏನಪ್ಪ ಅಂದ್ರೆ ವಿಡಿಯೋವನ್ನು ಕೊನೆ ತನಕ ನೋಡಿ. ಇದಕ್ಕೆ ಸಂಬಂಧಪಟ್ಟ ಎಕ್ಸ್ಪ್ಲೇನ್ ಕೂಡ ಏನಪ್ಪ ಅಂದರೆ ಇದಕ್ಕೆ ಒಂದು ಶಬ್ದದ ಬಗ್ಗೆ ಏನಪ್ಪ ಅಂದ್ರೆ ಒಂದು ಟಾಪಿಕ್ ಕೂಡ ಹೇಳಿದ್ದೇನೆ ಸ್ಪರ್ಧಾರ್ಥಿ. ಆ ವಿಡಿಯೋವನ್ನು ನೀವು ನೋಡಿಲ್ಲ ಅಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಕೂಡ ಹಾಕಿರ್ತೀನಿ ಸ್ಪರ್ಧಾರ್ಥಿಗಳೇ, ಅದನ್ನು ಕೂಡ ವೀಕ್ಷಣೆ ಮಾಡಿ. ಇಲ್ಲಾಂದ್ರೆ ನಮ್ಮ ಯೂಟ್ಯೂಬ್ ಚಾನಲಲ್ಲಿ ಪ್ಲೇಲಿಸ್ಟನ್ನು ನೋಡಿ ಸ್ಪರ್ಧಾರ್ಥಿಗಳೇ. ಈಗ ವಿಡಿಯೋವನ್ನು ಸ್ಟಾರ್ಟ್ ಮಾಡೋಣ. ಮೊದಲನೆಯ ಪ್ರಶ್ನೆ ನೋಡಿ ಸ್ಪರ್ಧಾರ್ಥಿಗಳೇ. ಮೊದಲನೆಯ ಪ್ರಶ್ನೆ ಇಲ್ಲಿ ನೋಡಿ, ಶಬ್ದ ಅಂದರೆ ಸೌಂಡ ಹೇಗೆ ಉಂಟಾಗುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಏನಪ್ಪ ಅಂದರೆ ಶಬ್ದ ಹೇಗೆ ಉಂಟಾಗುತ್ತಪ್ಪ ಅಂದ್ರೆ ವಸ್ತುಗಳೇನಪ್ಪ ಅಂದರೆ ಕಂಪನದಿಂದ ಶಬ್ದ ಉಂಟಾಗುತ್ತದೆ ಸ್ಪರ್ಧಾರ್ಥಿಗಳೇ. ಇದು ಎಲ್ಲರಿಗೂ ಗೊತ್ತಿರುವ ವಿಷಯ ಸ್ಪರ್ಧಾರ್ಥಿಗಳೇ. ವಸ್ತುಗಳೇನಪ್ಪ ಅಂದರೆ ಕಂಪನದಿಂದ ಶಬ್ದ ಉಂಟಾಗುತ್ತೆ ಅಂತ ಹೇಳ್ಬೋದು. ಇಲ್ಲಿ ಆಪ್ಷನ್ ನೋಡಿ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಎ ಯಲ್ಲಿ ವಸ್ತುಗಳ ಕಂಪನದಿಂದ ಸರಿಯಾದ ಉತ್ತರ, ಬಿ ಯಲ್ಲಿ ವಸ್ತುಗಳ ಚಲನೆಯಿಂದ ಅಲ್ಲ, ಬಿ ವಸ್ತುಗಳ ವಿಚಲನೆ ಚಲತೆಯಿಂದ ಅಲ್ಲ, ವಸ್ತುಗಳಿಂದ ಅಂತ ಅಲ್ಲ. ಸ್ಪರ್ಧಾರ್ಥಿ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ವಸ್ತುಗಳ ಕಂಪನದಿಂದ ಏನಪ್ಪ ಅಂದರೆ ಶಬ್ದ ಉಂಟಾಗುತ್ತೆ ಅಂತ ನಾವು ಹೇಳ್ಬೋದು. ಆಪ್ಷನ್ ಎ ಸರಿಯಾಗಿರ್ತಕ್ಕಂಥ ನೋಡ್ತೀವಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಓದಾದ ಸ್ಪರ್ಧಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 2. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದ ಪ್ರಸಾರವಾಗಲು ಮಾಧ್ಯಮದ ಅವಶ್ಯಕತೆ ಇದೆ ಅಂತ ಕೇಳಿದ್ದಾರೆ. ಇಲ್ಲಿ ಶಬ್ದ ಪ್ರಸಾರವಾಗಲು ಏನಪ್ಪ ಅಂದ್ರೆ ಮಾಧ್ಯಮದ ಅವಶ್ಯಕತೆ ಇದೆ, ಡ್ಯಾಶ್ ಡ್ಯಾಶ್ ಅಂತ ಅವಶ್ಯಕತೆ ಅಂತ ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಎ ಯಲ್ಲಿ ಇಲ್ಲ ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಬಿ ಯಲ್ಲಿ ಇದೆ ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಸಿ ಯಲ್ಲಿ ಎ ಮತ್ತು ಬಿ ಎರಡೂ ಸರಿ ಅಂತ ಕೊಟ್ಟಿದ್ದಾರೆ. ಇದೆ ಅಥವಾ ಇಲ್ಲ ಅಂತ ಅವ್ರಿಗೆ ಗೊತ್ತಿಲ್ಲ. ಆಪ್ಷನ್ ಡಿ ಯಲ್ಲಿ ಎರಡು ಅಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಆಪ್ಷನ್ ಬಿ ಅಂತ ಹೇಳ್ಬೋದು. ಯಾಕಪ್ಪ ಅಂದ್ರೆ ಶಬ್ದ ಪ್ರಸಾರವಾಗಲು ಏನಪ್ಪ ಅಂದ್ರೆ ಮಾಧ್ಯಮದ ಅವಶ್ಯಕತೆ ಬೇಕು, ಅದರಿಂದ ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಸ್ಪರ್ಧಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 3. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಪ್ರತಿಧ್ವನಿ ಉಂಟಾಗಲು ಶಬ್ದ ಉಂಟು ಮಾಡುತ್ತಿರುವ ಸ್ಥಳದಿಂದ ಪ್ರತಿಫಲಿಸುವ ಮೇಲ್ಮೈಗಳ ನಡುವಿನ ಅಂತರ ಎಷ್ಟಿರ್ಬೇಕಂತ ಕೇಳಿದ್ರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಏನಿಲ್ಲ, ಧ್ವನಿ ಆಗ್ಬೇಕಾದ್ರೆ ಶಬ್ದ ಪ್ರತಿಧ್ವನಿ ಆಗ್ಬೇಕಾದ್ರೆ ಏನಪ್ಪ ಅಂದ್ರೆ ಅಂತರ ಎಷ್ಟಿರಬೇಕು ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಮಿನಿಮಮ್ ಅಂದ್ರೆ ಸ್ಪರ್ಧಾರ್ಥಿಗಳೇ 17 ಮೀಟರ್ ಏನಪ್ಪ ಅಂದ್ರೆ ಡಿಸ್ಟೆನ್ಸ್ ಇರಬೇಕು, ಅಂದ್ರೆ ಅಂತರ ಇರಬೇಕು ಅಂತ ನಾವು ಹೇಳ್ಬೋದು ಸ್ಪರ್ಧಾರ್ಥಿಗಳೇ. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ನೋಡ್ತೇವೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಆಪ್ಷನ್ ಎ ಯಲ್ಲಿ 17 ಸೆಂಟಿಮೀಟರ್ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ, ಆಪ್ಷನ್ ಬಿ ಯಲ್ಲಿ 18 ಸೆಂಟಿಮೀಟರ್ ಕೊಟ್ಟಿದ್ದಾರೆ, ಆಪ್ಷನ್ ಡಿ ಯಲ್ಲಿ 18 ಸೆಂಟಿಮೀಟರ್ 18 ಮೀಟರ್ ಸ್ಪರ್ಧಾರ್ಥಿಗಳು ಕನ್ಫ್ಯೂಸ್ಡ್ ಕೊಟ್ಟಿದ್ದಾರೆ ಅವರು. ಆದ್ದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ 17 ಮೀಟರ್ ಅಂತ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 4. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದವು ನಮ್ಮ ಕಿವಿಗೆ ಎಷ್ಟು ಸೆಕೆಂಡ್ ಕಾಲಾವಧಿಯಲ್ಲಿ ಕೇಳಿಸುತ್ತದೆ. ಇಲ್ಲೇನಪ್ಪ ಅಂದ್ರೆ ಶಬ್ದ ಎಷ್ಟು ಸೆಕೆಂಡ್ ಕಾಲಾವಧಿಯಲ್ಲಿ ಏನಪ್ಪ ಅಂದ್ರೆ ನಮ್ಮ ಕಿವಿಗೆ ಏನಪ್ಪ ಅಂದ್ರೆ ಕೇಳಿಸ್ತದೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಡಿ ಅಂತ ಹೇಳ್ಬೋದು, 0.01 ನಿಮಿಷ ಆಪ್ಷನ್ ಎ ಯಲ್ಲಿ, ಆಪ್ಷನ್ ಬಿ ಯಲ್ಲಿ 0.01 ಸೆಕೆಂಡ್ ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಸಿ ಯಲ್ಲಿ 1 ನಿಮಿಷ, ಆಪ್ಷನ್ ಡಿ ಯಲ್ಲಿ 0.1 ಸೆಕೆಂಡ್ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ 0.1 ಸೆಕೆಂಡಲ್ಲಿ ಏನಪ್ಪ ಅಂದ್ರೆ ನಮ್ಮ ಕಿವಿಗೆ ಶಬ್ದ ಕೇಳಿಸ್ತದೆ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥದ್ದು ನೋಡ್ತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಪ್ರಶ್ನೆ ಸಂಖ್ಯೆ 5 ಸ್ಪರ್ಧಾರ್ಥಿಗಳೇ. ಇಲ್ಲಿ ನೋಡಿ ಪ್ರಶ್ನೆ ಸಂಖ್ಯೆ 5 ನೋಡಿ ಸ್ಪರ್ಧಾರ್ಥಿಗಳೇ, ಗಾಳಿ ಮಾಧ್ಯಮದಲ್ಲಿ ಶಬ್ದದ ವೇಗ ಎಷ್ಟು ಅಂತ ಕೇಳಿದ್ದಾರೆ. ಇಲ್ಲಿ ಏನಪ್ಪ ಅಂದ್ರೆ ಗಾಳಿ ಮಾಧ್ಯಮದಲ್ಲಿ ಶಬ್ದದ ವೇಗ ಇಲ್ಲಿ ಆಪ್ಷನ್ ಎ ಯಲ್ಲಿ 280 ಮೀಟರ್ ಪರ್ ಸೆಕೆಂಡ್ ಅಂತ ಕೊಟ್ಟಿದ್ದಾರೆ, ಆಪ್ಷನ್ ಬಿ ಯಲ್ಲಿ 250 ಮೀಟರ್ ಪರ್ ಸೆಕೆಂಡ, 208 ಮೀಟರ್ ಪರ್ ಸೆಕೆಂಡ, ಆಪ್ಷನ್ ಡಿ ಯಲ್ಲಿ 330 ಮೀಟರ್ ಪರ್ ಸೆಕೆಂಡ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಆಪ್ಷನ್ ಡಿ ಅಂತ ಹೇಳ್ಬೋದು, 330 ಮೀಟರ್ ಪರ್ ಸೆಕೆಂಡ್ ಏನಪ್ಪ ಅಂದ್ರೆ ಗಾಳಿ ಮಾಧ್ಯಮದಲ್ಲಿ ಏನಪ್ಪ ಅಂದ್ರೆ ಶಬ್ದದ ವೇಗ ಇರ್ತದೆ ಅಂತ ನಾವು ಹೇಳ್ಬೋದು ಸ್ಪರ್ಧಾರ್ಥಿಗಳೇ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದ್ರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 6. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದದ ವೇಗದ ಬಗ್ಗೆ ಮೊಟ್ಟ ಮೊದಲು ಅಧ್ಯಯನ ನಡೆಸಿದ ವಿಜ್ಞಾನಿ. ಇಲ್ಲೇನಪ್ಪ ಅಂದ್ರೆ ಶಬ್ದದ ವೇಗದ ಬಗ್ಗೆ ಏನಪ್ಪ ಅಂದ್ರೆ ಮೊಟ್ಟ ಮೊದಲ ಅಧ್ಯಯನ ಮಾಡಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳೇ. ಆಪ್ಷನ್ ನೋಡಿ, ಆಪ್ಷನ್ ಎ ಯಲ್ಲಿ ಲ್ಯಾಪ್ಲಾಸ್, ಆಪ್ಷನ್ ಡಿ ಯಲ್ಲಿ ಐನ್ಸ್ಟೈನ್, ಆಪ್ಷನ್ ಸಿ ಯಲ್ಲಿ ಸರ್ ಐಸಕ್ ನ್ಯೂಟನ್, ಆಪ್ಷನ್ ಡಿ ಯಲ್ಲಿ ಥಾಮಸ್ ಅಲ್ವಾ ಎಡಿಸನ್ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಸರ್ ಐಸಕ್ ನ್ಯೂಟನ್ ಅಂತ ಹೇಳ್ಬೋದು. ಆಪ್ಷನ್ ಸಿ ಸರಿಯಾಗಿರ್ತಕ್ಕಂಥ ನೋಡ್ತೇವೆ ಸ್ಪರ್ಧಾರ್ಥಿಗಳೇ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 7. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದದ ವೇಗವನ್ನು ಪ್ರಾಯೋಗಿಕವಾಗಿ ಪತ್ತೆ ಹಚ್ಚಿದ ನಿಖರ ಮೌಲ್ಯ ಇದಾಗಿದೆ. ಇಲ್ಲೇನಪ್ಪ ಅಂದ್ರೆ
ಒಬ್ಬ ವಿಜ್ಞಾನಿ ಏನಪ್ಪ ಅಂದ್ರೆ ಪ್ರಾಯೋಗಿಕ ಮೌಲ್ಯವಾಗಿ ಏನಪ್ಪ ಅಂದ್ರೆ ಇದು ಪತ್ತೆ ಹಚ್ಚಿದ್ದಾನೆ ಸ್ಪರ್ಧಾರ್ಥಿಗಳೇ. ಆ ವಿಜ್ಞಾನಿ ಯಾರಪ್ಪ ಅಂದ್ರೆ ಆ ವಿಜ್ಞಾನಿ ಪ್ಲಾಸ್ಮಾಸ್ ಅಂತೇಳಿ ಸ್ಪರ್ಧಾರ್ಥಿಗಳೇ. ಇಲ್ಲಿ ಏನಪ್ಪ ಅಂದರೆ ಇಲ್ಲಿ ಯಾವುದಾ ಮೌಲ್ಯ ಅಂತ ಕೇಳಿದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಎ ಯಲ್ಲಿ ಏನಪ್ಪ ಅಂದರೆ 280 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಯಲ್ಲಿ 330 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಆಪ್ಷನ್ ಸಿ ಯಲ್ಲಿ 303 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಯಲ್ಲಿ 430 ಮೀಟರ್ ಪರ್ ಸೆಕೆಂಡ್ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಅಂತ ಹೇಳ್ಬೋದು. ಇಲ್ಲೇನಪ್ಪ ಅಂದ್ರೆ 330 ಮೀಟರ್ ಪರ್ ಸೆಕೆಂಡ್. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದ್ರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 8. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದದ ಪ್ರಾಯೋಗಿಕ ಮೌಲ್ಯವನ್ನು ತಿಳಿಸಿದ ವಿಜ್ಞಾನಿ. ಇಲ್ಲಿ ಬತ್ತು ನೋಡಿ ಸ್ಪರ್ಧಾರ್ಥಿಗಳೇ ಪ್ರಶ್ನೆ, ಶಬ್ದದ ಪ್ರಾಯೋಗಿಕ ಮೌಲ್ಯವನ್ನು ತಿಳಿಸಿದ ವಿಜ್ಞಾನಿ ಯಾರಪ್ಪ ಅಂದ್ರೆ 330 ಮೀಟರ್ ಪರ್ ಸೆಕೆಂಡ್ ತಿಳಿಸಿದ ವಿಜ್ಞಾನಿ ಯಾರಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳು. ಅವಾಗ ಹೇಳಿದೆ ನಿಮಗೆ ಲ್ಯಾಪ್ಲಾಸ್ ಅಂತ ಹೇಳಿ. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 9. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶಬ್ದದ ವೇಗ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಏನಪ್ಪ ಅಂದ್ರೆ ಡ್ಯಾಶ್ ಡ್ಯಾಶ್ ಆಗಿರುತ್ತದೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಶಬ್ದದ ಏನಪ್ಪ ಅಂದ್ರೆ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಆಗಿರುತ್ತದೆ ಅಂತ ನಾವು ಹೇಳ್ಬೋದು ಸ್ಪರ್ಧಾರ್ಥಿಗಳೇ. ಆಪ್ಷನ್ ನೋಡಿ ಇಲ್ಲಿ ಸರಿಯಾಗಿರ್ತಕ್ಕಂಥದ್ದು ಬೇರೆ ಬೇರೆ ಆಗಿರುವುದಿಲ್ಲ, ಬದಲಾವಣೆ ಆಗುವುದಿಲ್ಲ, 0 ಆಗಿರುತ್ತದೆ, ಬೇರೆ ಬೇರೆ ಆಗಿರುತ್ತದೆ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಆಪ್ಷನ್ ಎ ಅಂತ ಹೇಳ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ. ಇಲ್ಲೇನಪ್ಪ ಅಂದ್ರೆ ಶಬ್ದದ ವೇಗ ಬೇರೆ ಬೇರೆ ಮಾಧ್ಯಮಗಳಲ್ಲಿ ಬೇರೆ ಬೇರೆ ಆಗಿರ್ತೈತಿ ಸ್ಪರ್ಧಾರ್ಥಿಗಳೇ, ಸೇಮ್ ಇರುವುದಿಲ್ಲ. ಯಾಕಪ್ಪ ಅಂದ್ರೆ ಘನ ದ್ರವದಲ್ಲಿ ಏನಪ್ಪ ಅಂದ್ರೆ ಶಬ್ದದ ಅವ ಜಾಸ್ತಿ ಇರ್ತೈತಿ. ಅದರಿಂದ ಏನಪ್ಪ ಅಂದ್ರೆ ಬೇರೆ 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 ಆಗಿರ್ತದೆ ಅಂತ ಹೇಳ್ಬೋದು ನಾವು. ಘನ ಮತ್ತು ದ್ರವದಲ್ಲಿ ಬೇರೆ ಬೇರೆ ಹೇಗಿರ್ತದೆ ಅಂತ ನಾವು ಹೇಳ್ಬೋದಾಗಿದೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದ್ರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 10. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಈ ಕೆಳಗಿನ ಯಾವ ವಸ್ತುಗಳಲ್ಲಿ ಶಬ್ದದ ವೇಗ ಅತಿ ಹೆಚ್ಚಾಗಿರುತ್ತದೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಬತ್ತು ನೋಡಿ ಸ್ಪರ್ಧಾರ್ಥಿಗಳೇ, ಈ ಕೆಳಗಿನ ಯಾವ ವಸ್ತುಗಳಲ್ಲಿ ಏನಪ್ಪ ಅಂದ್ರೆ ಶಬ್ದದ ವೇಗ ಅತಿ ಹೆಚ್ಚಾಗಿರುತ್ತದೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ನಾವು ಆಪ್ಷನ್ ಎ ಯಲ್ಲಿ ನೀರು ಅಂತ ಹೇಳ್ಬೋದು, ಆಪ್ಷನ್ ಬಿ ಯಲ್ಲಿ ಕಲ್ಲು ಅಂತ ಹೇಳ್ಬೋದು, ಆಪ್ಷನ್ ಸಿ ಯಲ್ಲಿ ಗಾಳಿ, ಆಪ್ಷನ್ ಡಿ ಯಲ್ಲಿ ಮೇಲಿನ ಎಲ್ಲವೂ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಆಪ್ಷನ್ ಬಿ ಅಂತ ಹೇಳ್ಬೋದು. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಸ್ಪರ್ಧಾರ್ಥಿಗಳು. ಇಲ್ಲಿ ಏನಪ್ಪ ಅಂದ್ರೆ ಘನದಲ್ಲಿ ಏನಪ್ಪ ಅಂದ್ರೆ ಶಬ್ದದ ವೇಗ ಜಾಸ್ತಿ ಇರ್ತದೆ ಅಂತ ನಾವು ಹೇಳ್ಬೋದಾಗಿದೆ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ನೋಡ್ತೇವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 11. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಇನ್ಫ್ರಾಸೋನಿಕ್ಸ್ ಎಂದರೆ ಅಂತ ಕೊಟ್ಟಿದ್ದಾರೆ. ಇನ್ಫ್ರಾಸೋನಿಕ್ಸ್ ಎಂದರೆ ಸ್ಪರ್ಧಾರ್ಥಿಗಳೇ ಆಪ್ಷನ್ ಎ ಯಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ 20 ಹರ್ಟ್ಜ್ಗಿಂತ ಹೆಚ್ಚು ಆವೃತ್ತಿ ಹೊಂದಿರುವ ಶಬ್ದ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಬಿ ಯಲ್ಲಿ 20 ಕಿಲೋ ಹರ್ಟ್ಜ್ಗಿಂತ ಕಡಿಮೆ ಆವೃತ್ತಿ ಶಬ್ದ ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳು ಯಾವುದಪ್ಪ ಅಂದ್ರೆ ಇಲ್ಲಿ ಏನಪ್ಪ ಅಂದರೆ 20 ಹರ್ಟ್ಜ್ಗಿಂತ ಕಡಿಮೆ ಆವೃತ್ತಿ ಹೊಂದಿರುವ ಶಬ್ದ ಅಂತ ಕೊಟ್ಟಿದ್ದಾರೆ. ಆಪ್ಷನ್ ಡಿ ಯಲ್ಲಿ ಮೇಲಿನ ಎಲ್ಲವೂ ಹೌದು ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಆಪ್ಷನ್ ಸಿ ಅಂತ ಹೇಳ್ಬೋದು ಸ್ಪರ್ಧಾರ್ಥಿಗಳೇ. 20 ಹರ್ಟ್ಜ್ಗಿಂತ ಕಡಿಮೆ ಆವೃತ್ತಿ ಹೊಂದಿರುವ ಶಬ್ದ ಏನಪ್ಪ ಅಂದ್ರೆ ಇನ್ಫ್ರಾಸೋನಿಕ್ಸ್ ಅಂತ ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ. ಇಲ್ಲಿ ವಾಟ್ಸಪ್ ನಂಬರನ್ನು ಕೊಟ್ಟಿದ್ದಾನೆ ಸ್ಪರ್ಧಾರ್ಥಿಗಳೇ. ನಮಗೆ ಹಾಯ್ ಅಂತ ಮೆಸೇಜ್ ಮಾಡಿ ನಿಮಗೆ ನಮ್ಮ ಗ್ರೂಪಲ್ಲಿ ಆ್ಯಡ್ ಮಾಡ್ತೀನಿ. ಇಲ್ಲ ಅಥವಾ ಡಿಸ್ಕ್ರಿಪ್ಷನಲ್ಲಿ ಏನಪ್ಪ ಅಂದ್ರೆ ಲಿಂಕನ್ನು ಹಾಕಿರ್ತೀನಿ ಸ್ಪರ್ಧಾರ್ಥಿಗಳೇ. ನಮ್ಮ ವಾಟ್ಸಪ್ ಗ್ರೂಪಿಗೆ ಅಥವಾ ಟೆಲಿಗ್ರಾಮ್ ಗ್ರೂಪಿಗೆ ಜಾಯ್ನ್ ಆಗಿ ಸ್ಪರ್ಧಾರ್ಥಿಗಳೇ. ಇದಕ್ಕೆ ತಕ್ಕಂಥ ಮಾಹಿತಿಗಳು PDF ಮುಖಾಂತರ ನಿಮಗೆ ಅಲ್ಲಿ ಸಿಗುತ್ತವೆ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 12. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ 12ನೇ ಪ್ರಶ್ನೆ 20 ಹರ್ಟ್ಜ್ನಿಂದ 20,000 ಹರ್ಟ್ಜ್ ವ್ಯಾಪ್ತಿಯಲ್ಲಿ ಆವೃತ್ತಿಗಳನ್ನು ಹೊಂದಿರುವ ಶಬ್ದ ಹೀಗೆನ್ನುತ್ತಾರೆ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಏನಪ್ಪ ಅಂದ್ರೆ 20 ಹರ್ಟ್ಜ್ನಿಂದ 20,000 ಹರ್ಟ್ಜ್ ವ್ಯಾಪ್ತಿಯಲ್ಲಿರುವ ಆವೃತ್ತಿಗಳ ಹೊಂದಿರುವ ಶಬ್ದ ಏನಪ್ಪ ಅಂದ್ರೆ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಪರಮಾಣು ಶಬ್ದ, ಶ್ರವಣಾತೀತ ಶಬ್ದ, ಸಹಸ್ರಾವ್ಯ ಶಬ್ದ, ಶ್ರಾವ್ಯ ಶಬ್ದ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಶ್ರಾವ್ಯ ಶಬ್ದ ಅಂತ ಹೇಳ್ಬೋದು. 20 ಹರ್ಟ್ಜ್ನಿಂದ 20,000 ಹರ್ಟ್ಜ್ ವ್ಯಾಪ್ತಿಯಲ್ಲಿರುವ ಆವೃತ್ತಿಗಳು ಹೊಂದಿರುವ ಶಬ್ದ ಯಾವುದಪ್ಪ ಅಂದ್ರೆ ಶ್ರಾವ್ಯ ಶಬ್ದ ಅಂತ ಹೇಳ್ಬೋದು. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 13. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಈ ಕೆಳಗಿನವುಗಳಲ್ಲಿ ಸುಶ್ರಾವ್ಯ ಸಂಗೀತದ ಆವೃತ್ತಿ ಸಂಖ್ಯೆ ಎಷ್ಟಿರುತ್ತದೆ ಅಂತ ಕೇಳಿದ್ದಾರೆ. ಇಲ್ಲಿ ಸುಶ್ರಾವ್ಯ ಸಂಗೀತದ ಆವೃತ್ತಿ ಸಂಖ್ಯೆ ಎಷ್ಟಿರ್ತಪ್ಪ ಅಂದ್ರೆ 40 ಹರ್ಟ್ಜ್ನಿಂದ 4,000 ಹರ್ಟ್ಜ್ ಒಳಗಿರಬೇಕು ಸ್ಪರ್ಧಾರ್ಥಿಗಳೇ. ಆಪ್ಷನ್ ಡಿ ಸರಿಯಾದ ಉತ್ತರ. ಇಲ್ಲಿ ಏನಪ್ಪ ಅಂದ್ರೆ ಆಪ್ಷನ್ ಡಿ ಸರಿಯಾದ ಉತ್ತರ ಅಂತ ಹೇಳ್ಬೋದು ಸ್ಪರ್ಧಾರ್ಥಿಗಳೇ. ಯಾಕಪ್ಪ ಅಂದ್ರೆ 40 ಹರ್ಟ್ಜ್ನಿಂದ 40,000 ಹರ್ಟ್ಜ್ 4,000 ಹರ್ಟ್ಜ್ ಒಳಗಿರಬೇಕು ಸ್ಪರ್ಧಾರ್ಥಿಗಳಿದು ಸಂಗೀತದ ಆವೃತ್ತಿ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 14. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ,
20 ಕಿಲೋ ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿಗಳನ್ನು ಹೊಂದಿರುವ ಶಬ್ದ. ಇಲ್ಲಿ 20 ಕಿಲೋ ಹರ್ಟ್ಸ್ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ, ಬರೀ ಹರ್ಟ್ಸ್ ಅಲ್ಲ, ಕಿಲೋ ಹರ್ಟ್ಸ್ಗಿಂತ ಹೆಚ್ಚಿನ ಆವೃತ್ತಿಗಳನ್ನು ಹೊಂದಿರುವ ಶಬ್ದ ಯಾವುದಪ್ಪ ಅಂದ್ರೆ ಇಲ್ಲಿ ಶ್ರವಣಾತೀತ ಶಬ್ದ ಅಂತ ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ ಸ್ಪರ್ಧಾರ್ಥಿಗಳೇ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಓದೋದರ ಸ್ಪರ್ಧಾರ್ಥಿಗಳೇ, ಪ್ರಶ್ನೆ ಸಂಖ್ಯೆ 15. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶ್ರವಣಾತೀತ ಶಬ್ದಗಳ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆಗೆ ಡ್ಯಾಶ್ ಎನ್ನುತ್ತಾರೆ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಶ್ರವಣಾತೀತ ಶಬ್ದಗಳ ಅಧ್ಯಯನ ಮಾಡುವ ವಿಜ್ಞಾನದ ಶಾಖೆಗೆ ಏನಪ್ಪ ಅಂದ್ರೆ ಅಲ್ಟ್ರಾಸೋನಿಕ್ಸ್ ಅಂತ ಹೇಳ್ತಾರೆ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಸಿ, ಆಪ್ಷನ್ ಬಿ ಸರಿಯಾಗಿರ್ತಕ್ಕಂಥ ಉತ್ತರ. ಇಲ್ಲಿ ಇನ್ನು ಪ್ರಾಸೋನಿಕ್ಸ್ ಅಂತ ಕೊಟ್ಟಿದ್ದಾರೆ, ಮೆಕ್ಯಾನಿಕ್ ಅಂತ ಕೊಟ್ಟಿದ್ದಾರೆ, ಆಡಿಯೋಬಲ್ ಸೌಂಡ್ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಅಲ್ಟ್ರಾಸೋನಿಕ್ಸ್ ಅಂತ ಹೇಳ್ಬೋದು. ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 16. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಶ್ರವಣಾತೀತ ತರಂಗಗಳು ಹೆಚ್ಚು ಶಕ್ತಿಯುತವಾಗಿರುವ ಕಾರಣವೇನು? ಇಲ್ಲಿ ಶ್ರವಣಾತೀತ ತರಂಗಗಳು ಏನಪ್ಪ ಅಂದರೆ ಹೆಚ್ಚು ಶಕ್ತಿಯುತವಾಗಿರುವ ಕಾರಣವೇನು ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ನೋಡಿ ಆಪ್ಷನ್ ಎಯಲ್ಲಿ ಈ ತರಂಗಗಳು ಆವೃತ್ತಿ ಸಂಖ್ಯೆ ಹೆಚ್ಚಾಗಿರುವುದೇ. ಆಪ್ಷನ್ ಬಿ ಯಲ್ಲಿ ಈ ತರಂಗಗಳ ಚಲನಶಕ್ತಿ ಏನಪ್ಪ ಅಂದ್ರೆ ಆಪ್ಷನ್ ಸಿ ಯಲ್ಲಿ ಚಲನಶಕ್ತಿ ಕಡಿಮೆ ಆಗಿರುವುದು. ಆಪ್ಷನ್ ಡಿ ಯಲ್ಲಿ ಯಾವುದು ಅಲ್ಲ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಈ ತರಂಗಗಳು ಏನಪ್ಪ ಅಂದ್ರೆ ಆವೃತ್ತಿಯ ಸಂಖ್ಯೆ ಹೆಚ್ಚಾಗಿರ್ತೈತಿ, ಅದರಿಂದ ಏನಪ್ಪ ಅಂದ್ರೆ ಶ್ರವಣಾತೀತ ತರಂಗಗಳು ಶಕ್ತಿ ಹೆಚ್ಚಾಗಿರ್ತೈತಿ ಅಂತ ಹೇಳ್ಬೋದು. ನೆಕ್ಸ್ಟ್ ಇದು ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 17. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಈ ಕೆಳಗಿನ ಯಾವ ಚಿಕಿತ್ಸೆಗಳಲ್ಲಿ ಶ್ರವಣಾತೀತ ತರಂಗಗಳನ್ನು ಬಳಕೆ ಮಾಡುತ್ತಾರೆ ಅಂತ ಕೇಳಿದ್ದಾರೆ. ಇಲ್ಲಿ ಯಾವ ಚಿಕಿತ್ಸೆಗಳೇನಪ್ಪ ಶ್ರವಣಾತೀತ ತರಂಗಗಳು ಬಳಸ್ತಾರಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋಣ ಸ್ಪರ್ಧಾರ್ಥಿಗಳೇ. ಈ ಕೆಳಗಿನಗಳಲ್ಲಿ ಎಲ್ಲವೂ ಹೌದು ಅಂತ ಕೊಟ್ಟಿದ್ದಾರೆ. ನೋಡೋಣ ಯಾವ ಅಂತ. ರಕ್ತಹೀನತೆ ಶಸ್ತ್ರಚಿಕಿತ್ಸೆಯಲ್ಲಿ ಬಳಸ್ತಾರೆ, ಹೌದು. ನರ ದೌರ್ಬಲ್ಯ ಹಾಗೂ ಸಂಧಿವಾತ ನೋವು ಗುಣಪಡಿಸಲು ಕೂಡ ಬಳಸ್ತಾರೆ, ಹೌದು. ಮೂತ್ರಕೋಶದ ಕಲ್ಲು ಹಾಗೂ ಪಿತ್ತ ಕಲ್ಲು ಪುಡಿ ಮಾಡಲೇನಪ್ಪ ಅಂದ್ರೆ ಬಳಸ್ತಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಇವು ಮೂರು ಸರಿಯಾದ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಆದ್ದರಿಂದ ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಈ ಕೆಳಗಿನ ಎಲ್ಲವೂ ಅಂತ ಹೇಳ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ ಸ್ಪರ್ಧಾರ್ಥಿಗಳೇ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 18. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಬಟ್ಟೆಗಳ ಜಿಡ್ಡು ಮತ್ತು ಕೊಳೆ ತೆಗೆಯಲು ಶುಷ್ಕ ಒಗೆತದಲ್ಲಿ ಅಂದರೆ ಡ್ರೈ ಕ್ಲೀನಿಂಗ್ ಯಾವ ತರಂಗಗಳನ್ನು ಬಳಸುತ್ತಾರೆ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಯಾವುದಪ್ಪ ಅಂದ್ರೆ ಶ್ರವಣಾತೀತ ತರಂಗ ಅಂತ ಹೇಳ್ಬೋದು ಸ್ಪರ್ಧಾರ್ಥಿಗಳು. ಇಲ್ಲಿ ಶಬ್ದ ತರಂಗ ಕೊಟ್ಟಿದ್ದಾರೆ, ರೇಡಿಯೋ ತರಂಗ ಕೊಟ್ಟಿದ್ದಾರೆ, ಬೆಳಕಿನ ತರಂಗ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಯಾವುದಪ್ಪ ಅಂದ್ರೆ ಸರಿಯಾದ ಉತ್ತರ ಆಪ್ಷನ್ ಬಿ ಅಂತ ಹೇಳ್ಬೋದು, ಶ್ರವಣಾತೀತ ತರಂಗ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 19. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಇದು ಇಂಪಾರ್ಟೆಂಟ್ ಆಗಿದೆ ಪ್ರಶ್ನೆ. ಇದು RRB ಗ್ರೂಪ್ ಡಿ ಮತ್ತು ಪೊಲೀಸ್ PSI ಏನಪ್ಪ ಅಂದ್ರೆ ಕೇಳುವ ಪ್ರಶ್ನೆಗಳನ್ನು ಸಂಬೋಧನೆಯ ಪ್ರಶ್ನೆಗಳನ್ನು ಕೊಟ್ಟಿದ್ದೇನೆ ಸ್ಪರ್ಧಾರ್ಥಿಗಳು. ಇದರಿಂದ ಏನಪ್ಪ ಅಂದ್ರೆ ವಿಡಿಯೋವನ್ನು ಎಲ್ಲರಿಗೆ ಶೇರ್ ಮಾಡಿ, ಆದಷ್ಟು ನೀವು ಕೂಡ ಸರಿಯಾಗಿ ನೋಡಿಕೊಳ್ಳಿ. ಸೋನಾರ್ ವಿಸ್ತೃತ ರೂಪ, ಇಲ್ಲಿ ಏನಪ್ಪ ಅಂದ್ರೆ ಸೋನಾರ್ ಫುಲ್ ಫಾರ್ಮ್ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಏನಪ್ಪ ಅಂದ್ರೆ ಸೌಂಡ್ ನೇವಿಗೇಷನ್ ಆ್ಯಂಡ್ ರೇಂಜಿಂಗ್ ಅಂತ ಹೇಳ್ಬೋದು ಸ್ಪರ್ಧಾರ್ಥಿಗಳು. ಸೌಂಡ್ ನೇವಿಗೇಷನ್ ಆ್ಯಂಡ್ ರೇಂಜಿಂಗ್ ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋಗೋದಾದರೆ ಪ್ರಶ್ನೆ ಸಂಖ್ಯೆ 20. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಸೋಲಾರ್ ಸಾಧನದಿಂದ ಶ್ರವಣಾತೀತ ತರಂಗಗಳನ್ನು ಬಳಸಿ ನೀರಿನ ಆಳದಲ್ಲಿ ವಸ್ತುಗಳ ಡ್ಯಾಶ್ ಪತ್ತೆ ಮಾಡಬಹುದಾಗಿದೆ. ಸ್ಪರ್ಧಾರ್ಥಿಗಳಲ್ಲಿ ನೋಡಿ, ನೀರಿನ ಸಾಧನದಿಂದ ಏನಪ್ಪ ಅಂದ್ರೆ ಶ್ರವಣಾತೀತ ತರಂಗಗಳನ್ನು ಬಳಸಿ ಏನಪ್ಪ ಅಂದ್ರೆ ನೀರಿನ ಆಳದಲ್ಲಿ ವಸ್ತುಗಳನ್ನು ಪತ್ತೆ ಮಾಡಬಹುದಾಗಿದೆ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂದ್ರೆ ಎಲ್ಲವೂ ಹೌದು. ಸ್ಥಾನನೂ ಮಾಡ್ಬೋದು, ದೂರ ಮಾಡ್ಬೋದು, ದಿಕ್ಕನ್ನು ಮಾಡ್ಬೋದು ಸ್ಪರ್ಧಾರ್ಥಿಗಳು. ಏನಪ್ಪ ಅಂದ್ರೆ ಪತ್ತೆ ಮಾಡ್ಬೋದಾಗಿದೆ. ಅದರಿಂದ ಸರಿಯಾಗಿರ್ತಕ್ಕಂಥ ಉತ್ತರ ಆಪ್ಷನ್ ಡಿ ಅಂತ ಹೇಳ್ಬೋದು, ಎಲ್ಲವೂ ಹೌದು. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಪ್ರಶ್ನೆ ಸಂಖ್ಯೆ 21. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಈ ಕೆಳಗಿನ ಯಾವುದರಲ್ಲಿ ಸೋನಾರ್ ಸಾಧನ ಬಳಸುತ್ತೇವೆ ಅಂತ ಕೇಳಿದ್ದಾರೆ. ಇಲ್ಲಿ ಏನಪ್ಪ ಅಂದ್ರೆ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋಣ ಸ್ಪರ್ಧಾರ್ಥಿಗಳೇ. ಕೆಳಗಿನ ಎಲ್ಲವೂ ಹೌದು. ಅದು ಯಾವುದಪ್ಪ ಅಂದ್ರೆ ಆಪ್ಷನ್ ಬಿ ಯಲ್ಲಿ ಸಾಗರದ ಅಳತೆ ಪತ್ತೆ ಮಾಡಲು ಏನಪ್ಪ ಅಂದ್ರೆ ಸೋನಾರ್ ಸಾಧನ ಬಳಸ್ತಾರೆ, ಹೌದು. ನೆಕ್ಸ್ಟ್ ಜಲಾಂತರ್ಗಾಮಿಯ ಸ್ನಾನ ಮತ್ತು ದಿಕ್ಕ ಪತ್ತೆ ಮಾಡಲು ಕೂಡ ಬಳಸ್ತಾರೆ, ಹೌದು. ಸಮುದ್ರದಲ್ಲಿರುವ ಬರ್ಫಿನ ಗುಡ್ಡಗಳನ್ನು ಪತ್ತೆ ಮಾಡಲು ಕೂಡ ಸೋನಾರ್ ಸಾಧನ ಬಳಸ್ತಾರೆ, ಹೌದು ಸ್ಪರ್ಧಾರ್ಥಿಗಳು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಏನಪ್ಪ ಅಂದ್ರೆ ಇವು ಮೂರು ಸರಿಯಾಗಿವೆ. ಆದ್ದರಿಂದ ಏನಪ್ಪ ಅಂದ್ರೆ ಈ ಕೆಳಗಿನ ಎಲ್ಲವೂ ಹೌದು ಅಂತ ಹೇಳ್ಬೋದು. ಆಪ್ಷನ್ ಎ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 22. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ, ಮಾನವನ ಶರೀರದ ಆಂತರಿಕ ಅಂಗಗಳ ಬಿಂಬವನ್ನು ಪಡೆಯಲು ಏನಪ್ಪ ಅಂದ್ರೆ ಬಳಸುವ ಉಪಕರಣ ಯಾವುದಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋಣ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಎ ಯಲ್ಲಿ ಶ್ರಾವ್ಯ ಉಪಕರಣ, ಆಪ್ಷನ್ ಡಿ ಯಲ್ಲಿ ಶ್ರವಣಾತೀತ ಸ್ಕ್ಯಾನರ,
ಆಪ್ಷನ್ ಡಿ ಅಲ್ಲಿ ಏನಪ್ಪ ಅಂದ್ರೆ ದಿಕ್ಸೂಚಿ, ಆಪ್ಷನ್ ಸಿ ಅಲ್ಲಿ ದಿಕ್ಸೂಚಿ, ಆಪ್ಷನ್ ಡಿ ಅಲ್ಲಿ ಯಾವುದೂ ಅಲ್ಲ ಅಂತ ಕೊಟ್ಟಿದ್ದಾರೆ ಸ್ಪರ್ಧಾರ್ಥಿಗಳೇ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಇದು ಶ್ರವಣಾತೀತ ಸ್ಕ್ಯಾನರ್ ಅಂತ ಹೇಳ್ಬೋದು. ಆಪ್ಷನ್ ಬಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 23 ಸ್ಪರ್ಧಾರ್ಥಿಗಳೇ ಇಲ್ಲಿ ನೋಡಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡಿ ಸ್ಪರ್ಧಾರ್ಥಿಗಳೇ. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ ತರಂಗಗಳ ಆಕಾರ ಮತ್ತು ವಿಷಕರ ನಡುವಿನ ಸಾಪೇಕ್ಷ ಚಲನೆಯಿಂದ ತರಂಗಗಳ ಆವೃತ್ತಿಯಲ್ಲಿ ಏನಪ್ಪ ಅಂದ್ರೆ ತೋರಿಕೆ ಬದಲಾವಣೆ ಅಂತ ಕೊಟ್ಟಿದ್ದಾರೆ. ಇದಕ್ಕೆ ಏನಂತಾರೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳು, ಡ್ಯಾಶ್ ಡ್ಯಾಶ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ನೋಡಿ ಸರಿಯಾಗಿರ್ತಕ್ಕಂಥ ಉತ್ತರ ನೋಡೋಣ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಎ ಅಲ್ಲಿ ಚಲನ ಪರಿಮಾಣ, ಆಪ್ಷನ್ ಬಿ ಅಲ್ಲಿ ಶ್ರವಣಾತೀತ ಸ್ಕ್ಯಾನರ, ಆಪ್ಷನ್ ಸಿ ಅಲ್ಲಿ ಡಾಪ್ಲರ್ ಪರಿಣಾಮ, ಆಪ್ಷನ್ ಡಿ ಅಲ್ಲಿ ಚಲನ ನಿಯಮ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ಡಾಪ್ಲರ್ ಪರಿಣಾಮ ಅಂತ ಹೇಳ್ಬೋದು. ಆಪ್ಷನ್ ಸಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಪ್ರಶ್ನೆ ಸಂಖ್ಯೆ 24. ಇಲ್ಲಿ ನೋಡಿ ಸ್ಪರ್ಧಾರ್ಥಿಗಳೇ ಈ ಕೆಳಗಿನ ಯಾವುದರಲ್ಲಿ ಡಾಪ್ಲರ್ ಪರಿಣಾಮ ಇರುವುದಿಲ್ಲ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಶಬ್ದ ತರಂಗದಲ್ಲಿಯೂ ಡಾಪ್ಲರ್ ಪರಿಣಾಮ ಇರ್ತೈತಿ, ಬೆಳಕಿನ ತರಂಗದಲ್ಲೂ ಇರ್ತೈತಿ, ವಿದ್ಯುತ್ ಕಾಂತೀಯ ತರಂಗದಲ್ಲೂ ಇರ್ತೈತಿ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ನೀರಿನ ತರಂಗದಲ್ಲಿ ಏನಪ್ಪ ಅಂದ್ರೆ ಡಾಪ್ಲರ್ ಪರಿಣಾಮ ಇರುವುದಿಲ್ಲ. ಆಪ್ಷನ್ ಡಿ ಸರಿಯಾದ ಉತ್ತರ. ನೆಕ್ಸ್ಟ್ ಮುಂದಿನ ಪ್ರಶ್ನೆ ಹೋದಾದರೆ ಸ್ಪರ್ಧಾರ್ಥಿಗಳೇ ಕೊನೆಯ ಪ್ರಶ್ನೆ. ಇವು 25 ಪ್ರಶ್ನೆಗಳೇನಪ್ಪ ಅಂದ್ರೆ ಸಂಭವನೀಯ ಪ್ರಶ್ನೆಗಳು ಆಗಿದ್ದಾವೆ ಸ್ಪರ್ಧಾರ್ಥಿಗಳೇ. ಆದ್ದರಿಂದ ಎಲ್ಲರಿಗೂ ಶೇರ್ ಮಾಡಿ ಆದಷ್ಟು. ಈಗ ಪ್ರಶ್ನೆ ನೋಡಿ ಸ್ಪರ್ಧಾರ್ಥಿಗಳೇ. ಸಂಚಾರ ನಿಯಂತ್ರಣಾಧಿಕಾರಿಗಳು ಮಿತಿ ಮೀರಿ ಚಲಿಸುವ ವಾಹನಗಳ ವೇಗವನ್ನು ಲೆಕ್ಕ ಹಾಕಲು ಈ ಕೆಳಗಿನ ಸಾಧನ ಯಾವ್ದು ಬಳಸ್ತಾರೆ ಅಂತ ಕೇಳಿದ್ದಾರೆ ಸ್ಪರ್ಧಾರ್ಥಿಗಳು. ಇಲ್ಲಿ ಕೆಳಗಿನ ಸಾಧನ ಯಾವುದಪ್ಪ ಅಂದ್ರೆ ನೋಡಿ ಸರಿ ಇಲ್ಲಿ ಆಪ್ಷನ್ ನೋಡಿ ಸ್ಪರ್ಧಾರ್ಥಿಗಳೇ ಗನ್ ಪೌಡರ್, ವಾಕಿಟಾಕಿ, ಗನ್ ಮಷೀನ್, ರೇಡರ್ ಗನ್ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಸರಿಯಾಗಿರ್ತಕ್ಕಂಥ ಉತ್ತರ ಸ್ಪರ್ಧಾರ್ಥಿಗಳೇ ರೇಡರ್ ಗನ್ ಅಂತ ಹೇಳ್ಬೋದು. ಇದು ಏನಪ್ಪ ಅಂದ್ರೆ ಬಳಸಿ ವಾಹನದ ಮಿತಿ ಮೀರಿ ವೇಗದ ವಾಹನವನ್ನು ಚಲಿಸುತ್ತಲ್ಲ ಅವುಗಳೇನಪ್ಪ ಅಂದ್ರೆ ಕಂಡು ಹಿಡ್ಲಿಕ್ಕೆ ಬಳಸ್ತಾರೆ ಸ್ಪರ್ಧಾರ್ಥಿಗಳೇ. ಆಪ್ಷನ್ ಡಿ ಸರಿಯಾಗಿರ್ತಕ್ಕಂಥ ನೋಡ್ತೇವೆ. ನಿಮ್ಗೆ ಈ ವಿಡಿಯೋನ ನಿಮಗೆ ಲೈಕ್ ಆದರೆ ಸ್ಪರ್ಧಾರ್ಥಿಗಳೇ ಹಾಗೂ ನಮ್ಮ ಚಾನಲ್ಗೆ ಯಾರಾದರೂ ಹೊಸಬರಾಗಿದ್ದರೆ ದಯಮಾಡಿ ಏನಪ್ಪ ಅಂದರೆ ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಟೆಲಿಗ್ರಾಮ್ ಗ್ರೂಪ್ನಲ್ಲಿ ಇದಕ್ಕೆ ಸಂಬಂಧಪಟ್ಟ ಎಕ್ಸ್ಪ್ಲೇನನ್ನು ವಿಡಿಯೋವನ್ನು ನೋಡಿತ್ತಂದ್ರೆ ಡಿಸ್ಕ್ರಿಪ್ಷನಲ್ಲಿ ಲಿಂಕನ್ನು ಹಾಕಿರ್ತೀನಿ, ಅಲ್ಲಿ ಕೂಡ ವೀಕ್ಷಣೆ ಮಾಡಿ ಹೋಗಿ. ಹಾಗೂ ನಮ್ಮ ಟೆಲಿಗ್ರಾಮ್ ಗ್ರೂಪ್ಗೆ ಜಾಯ್ನ್ ಆಗಿ ಅಂತ ಹೇಳುತ್ತಾ ಈ ವಿಡಿಯೋವನ್ನು ಮುಗಿಸುತ್ತೇನೆ ಸ್ಪರ್ಧಾರ್ಥಿಗಳೇ. ಜೈ ಹಿಂದ್, ಜೈ ಭಾರತ್.